ಇದು ಮಹಾಮಖ ಇಲ್ಲಿ ಪೂಜ್ಯನು ಯದುಗಳ ರಸನು, ಭಟ್ಟನಿಲ್ಲಿಗೆ ನದಿಯ ಮಗ ಇಲ್ಲಿಗೆ ಸದಸ್ಯರು ನಾರದಾದಿಗಳು. ಹುದಿದ ಮರುಭೂಮಿಯಲ್ಲಿ ಮಾನ್ಯನು ಖದಿರನಲ್ಲಿಗೆ ಗೂಗೆ, ಕೋಗಿಲೆ ಮುದಿನರಿಗಳಲ್ಲಿಗೆ ಸಭಾಸದರೆಂದನ ಚೈತ್ಯ. ನೀನಲ ಧರ್ಮಜ್ಞನಂದಾಮಾನಿನಿಯರ ವಿವಾಹದಲ್ಲಿ ನೀನೇನ ಮಾಡಿದೆ, ಬೇಸರಿಸಿ ಬಳಲಿಸಿದೆ ಬಾಲಕಿಯ. ಏನ ಹೇಳುವೆನೊಂದು ಹಂಸನು ಮಾನಸದ ತೀರದಲ್ಲಿ, ಪಕ್ಷಿವಿತಾನದಲ್ಲಿ ಧರ್ಮಜ್ಞನಾಯ್ತ ಹಂಸ ನೀನೆಂದ. ನುಡಿಗಳಲ್ಲಿ ಸದ್ಧರ್ಮ ಸಂಗತಿ ನಡವಳಿಯಲನ್ಯಾಯವೆಂದೇ, ಕೆಡಹಿದವು ಹಂಸೆಯನು ನಾನಾ ವಿಹಗ ಸಂದೋಹ. ನುಡಿಯುವುದಲ್ಲದೆ ಮೇಣು ನಯದಲ್ಲಿ ನಡೆದುದಿಲ್ಲೆಲೆ ಭೀಷ್ಮ, ನಿನ್ನನ್ನು ಕಡಿದು ಭೂತಕ್ಕೆ ಬಡಿಸಿದರೆ ಕೃತಕೃತ್ಯನ ಹೇಯಂದ. ಕಳೆದ ಕಾಲದ ವೃದ್ಧ ಮೇಲಗ್ಗಳದ ನಿಯಮವ್ರತ ಶ್ರುತಿ ಸ್ಮೃತಿಗಳಲ್ಲಿ ಪರಿಣಿತನೆಂಬೆ ಕಡೆಯಲಿ ಗೋಪನಂದನನ. ಬೆಳವಿಗೆಯ ಮಾಡಿದೆ ಮಹಿಮಂಡಲದ ರಾಯರನ ಕಟ, ಲಜ್ಜಾ ಕುಳರ ಮಾಡಿದೆ ಭಂಡ ಫಡ ಹೋಗ್ಯಂದನ ಚೈತ್ಯ. ಪರಗುಣ ಸ್ತುತಿ ನಿಂದೆಗಳು ಹಿರಿಯರಿಗೆ ಸಾಮ್ಯವೇ, ನಿನ್ನ ಜಿಹ್ವೆಗೆ ವರಗುಣಸ್ತವದಿಂದ ಮೇಲ್ಕಂಡೂತಿ ಹರವ ಹರೇ. ಹಿರಿಯರಿದೆಲಾ ಕಣ್ವ ಪೌಲಾಂಗಿರಸ ಜೈಮಿನಿ ಯಾಜ್ಞವಲ್ಕ್ಯರು, ವರಸು ಪೈಕದೊಳಧಿಕರದಲಾ ಭೀಷ್ಮ ಕೇಳೆಂದ. ಇದು ಮಹಾಯಾಗ, ಇಲ್ಲಿ ಯಾದವನು ಪೂಜಾರ್ಹ, ಇಲ್ಲಿ ಹೊಗಳು ಭಟ್ಟನು ಭೀಷ್ಮ, ಸದಸ್ಯರು ನಾರದನೇ ಮೊದಲಾದವರು. ಇದು ಹೇಗಿದೆ ಎಂದರೆ, ಮರುಭೂಮಿಯಲ್ಲಿ ತರೆಯ ಮರವೇ ಮಹಾವೃಕ್ಷ, ಅಲ್ಲಿ ಗೂಗೆಯೇ ಕೋಗಿಲೆ, ಮುದಿ ನರಿಗಳೇ ಸಭಾಸದರು ಎಂದು ಶಿಶುಪಾಲನು ಮೂದಲಿಸಿದನು. ಭೀಷ್ಮ, ನೀನು ಧರ್ಮವನ್ನು ತಿಳಿದವನು. ಅಂದು ಆ ಮೂವರು ಬಾಲಕಿಯರ ಸ್ವಯಂವರದಲ್ಲಿ ನೀನು ಮಾಡಿದ್ದಾದರೂ ಏನು? ಅಂಬೆಗೆ ಬೇಸರ ತಂದು ಬಳಲಿಸಿದೆ. ನನಗೆ ನಿನ್ನನ್ನು ನೋಡಿದರೆ ಮಾನಸ ಸರೋವರ ತೀರದಲ್ಲಿದ್ದ ಹಂಸದ ನೆನಪು ಬರುತ್ತದೆ. ಅಲ್ಲಿದ್ದ ಪಕ್ಷಿಗಳ ಸಭೆಯಲ್ಲಿ ಅದು ಧರ್ಮವನ್ನು ತಿಳಿದ ಹಕ್ಕಿಯೆಂದು ಪ್ರಸಿದ್ಧವಾಗಿತ್ತು. ನೀನೂ ಆ ಹಂಸವಿದ್ದ ಹಾಗೆ. ಮಾನಸ ತೀರದ ಪಕ್ಷಿಗಳು ಈ ಹಂಸವು ಮಾತಿನಲ್ಲಿ ಧರ್ಮವನ್ನು ಹೇಳುತ್ತವೆ, ನಡವಳಿಕೆಯೆಲ್ಲ ಅನ್ಯಾಯ ಎಂದು ಅದನ್ನು ಹೊಡೆದು ಕೆಡವಿದವು. ಭೀಷ್ಮ, ನೀನು ಧರ್ಮವನ್ನು ಹೇಳುತ್ತಿ, ಆದರೆ ಧರ್ಮಕ್ಕೆ ಅನುಸಾರವಾಗಿ ನಡೆಯಲಿಲ್ಲ. ನಿನ್ನನ್ನು ಕಡಿದು ಭೂತಗಳಿಗೆ ಬಲಿ ಕೊಟ್ಟರೆ ನಾನು ಕೃತಕೃತ್ಯನಾಗುತ್ತೇನೆ ಎಂದು ಶಿಶುಪಾಲನು ಹೇಳಿದನು. ಕಾಲವನ್ನು ಕಳೆದು ವೃದ್ಧನಾಗಿರುವೆ, ಇನ್ನು ನಿಯಮ ವ್ರತಗಳನ್ನು ಬಲ್ಲವನಾಗಿರುವೆ, ಶ್ರುತಿ ಸ್ಮೃತಿಗಳಲ್ಲಿ ವಿಶಾರದನಾಗಿದ್ದೇನೆ ಎನ್ನುತ್ತೀಯೆ. ಸರಿ, ಇದೆಲ್ಲದರ ಪರಿಣಾಮವೇನು? ನಂದಗೋಪನ ಮಗನನ್ನು ಬಹುವಾಗಿ ಮೇಲೆತ್ತಿ ಭೂಮಂಡಲದ ಸಮಸ್ತ ರಾಜರೂ ನಾಚುವಂತೆ ಮಾಡಿದೆ. ಎಲೋ ಭಂಡ, ಹೋಗು, ನಿನ್ನದೇನು ಎಂದು ಶಿಶುಪಾಲನು ಭೀಷ್ಮನಿಗೆ ಹೇಳಿದನು. ಪರರ ಗುಣಗಳನ್ನು ಹೊಗಳುವುದು ನಿಂದಿಸುವುದು ಹಿರಿಯರಿಗೆ ಒಂದೇ ಆದೀತೆ? ಇನ್ನೊಬ್ಬರನ್ನು ಹೊಗಳುವುದರಿಂದ ನಿನ್ನ ನಾಲಿಗೆಯ ತೀಟೆ ತೀರುವ ಹಾಗಿದ್ದರೆ ಕಣ್ವ, ಪುಲಸ್ತ್ಯ, ಅಂಗೀರಸ, ಜೈಮಿನಿ, ಯಾಜ್ಞವಲ್ಕ್ಯ ಮೊದಲಾದ ಹಿರಿಯರ ಋಷಿ ಸಮೂಹದಲ್ಲಿ ಹೆಚ್ಚಿನವರಿಲ್ಲವೇ ಎನ್ನುತ್ತಾ ಅಬ್ಬರಿಸಿದನು.